ಆತ್ಮೀಯರೇ, ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಇದು ನಿಮ್ಮ ನೆಚ್ಚಿನ ಅಚ್ಚುಮೆಚ್ಚಿನ ಯೂಟ್ಯೂಬ್ ಚಾನಲ್. ಸ್ಯಾಂಡಲ್ವುಡ್ನಲ್ಲಿ ಪ್ರಪ್ರಥಮ ದಿನವೇ, ಬಿಡುಗಡೆಯಾದ ಮೊದಲನೇ ದಿನವೇ ಅತಿ ಹೆಚ್ಚು ಗ್ರೋಸ್ ಕಲೆಕ್ಷನ್ ಮಾಡಿದ್ದ ಸಿನಿಮಾಗಳ ಎಕ್ಸ್ಕ್ಲೂಸಿವ್ ಅಪ್ಡೇಟನ್ನು ತಿಳಿದುಕೊಳ್ಳೋಣ. ಮೊದಲೆಲ್ಲ ಟ್ರೆಂಡ್ ಇತ್ತು ಶತದಿನ ಸಿಲ್ವರ್ ಜುಬ್ಲಿ 50 ದಿನಗಳ ಕಲೆಕ್ಷನ್ ಎಂಬ ವಾಡಿಕೆ ಇತ್ತು. ಇದೀಗ ಫಸ್ಟ್ ಡೇ ಕಲೆಕ್ಷನ್ ಮೂಲಕ ಸಿನಿಮಾದ ರಿಪೋರ್ಟನ್ನು ಹೇಳುವ ಸ್ಯಾಂಡಲ್ವುಡ್ನ ಪಂಡಿತರ ಸರದಿ. ಸ್ಯಾಂಡಲ್ವುಡ್ನ ಎಲ್ಲ ಲೇಟೆಸ್ಟ್ ವಂಡರ್ಫುಲ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. ಫಾರ್ ಆಲ್ ದ ಲೇಟೆಸ್ಟ್ ಆ್ಯಂಡ್ ವಂಡರ್ಫುಲ್ ಅಪ್ಡೇಟ್ಸ್ ಆನ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಆ್ಯಂಡ್ ಟೆಲಿಸ್ ಇಂಡಸ್ಟ್ರಿ, ಸಬ್ಸ್ಕ್ರೈಬ್ ಟು ಅವರ್ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ದುನಿಯಾ. ಬಿಡುಗಡೆ ದಿನವೇ ಸ್ಯಾಂಡಲ್ವುಡ್ನಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಸಿನಿಮಾಗಳ ಎಕ್ಸ್ಕ್ಲೂಸಿವ್ ಅಪ್ಡೇಟ್ KGF ಚಾಪ್ಟರ್ 2 ಸೆನ್ಸೇಷನಲ್ ಡೈರೆಕ್ಟರ್ ಪ್ರಶಾಂತ್ ನೀಲ್ ಅವರ ಮಾಸ್ಟರ್ ಕಾನ್ಸೆಪ್ಟ್. ಹೊಂಬಾಳ ಫಿಲ್ಮ್ಸ್ ಲಾಂಚ್ನದಲ್ಲಿ ವಿಜಯ್ ಕಿರಣ್ ದೂರ್ ಅವರ ನಿರ್ಮಾಣ ಸಾರಥದಲ್ಲಿ ಮೂಡಿ ಬಂದ ಅದ್ಧೂರಿ ತಾರಾಂಗಣದ ಮಲ್ಟಿ ಸ್ಟಾರರ್ ಮಲ್ಟಿ ಲಿಂಗ್ವಲ್ ಹೈ ಬಜೆಟ್ ಸಿನಿಮಾ KGF ಚಾಪ್ಟರ್ 2. ಸುಮಾರು 120 ಕೋಟಿಗೂ ಅಧಿಕ ಬಜೆಟ್ನಲ್ಲಿ ತಯಾರಾದ ಅದ್ಧೂರಿ ಸಿನಿಮಾ KGF ಚಾಪ್ಟರ್ 2. ನ್ಯಾಷನಲ್ ಸ್ಟಾರ್, ಪ್ಯಾನ್ ಇಂಡಿಯಾ ಸ್ಟಾರ್, ರಾಕಿಂಗ್ ಸ್ಟಾರ್ ಯಶ್, ಶ್ರೀನಿಧಿ ಶೆಟ್ಟಿ, ಅದಿರ ಸಂಜಯ್ ರಥ್, ನವೀನ ತಂಡನ್ ಅಭಿನಯದ KGF ಚಾಪ್ಟರ್ 2 ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತು. KGF ಚಾಪ್ಟರ್ 2 ವಿಶ್ವದಾದ್ಯಂತ ಸುಮಾರು 1280 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿ ಸಾರ್ವಕಾಲಿಕ ದಾಖಲೆ ಬರೆದಿತ್ತು. KGF ಚಾಪ್ಟರ್ 2 ಸ್ಯಾಂಡಲ್ವುಡ್ನಲ್ಲಿ ಮಾತ್ರವಲ್ಲದೆ ನೆರೆಯ ಟಾಲಿವುಡ್ ಬಾಲಿವುಡ್ನಲ್ಲೂ ಹಲ್ಚಲ್ ಎಬ್ಬಿಸಿತು. KGF ಚಾಪ್ಟರ್ 2 ಕರ್ನಾಟಕದಲ್ಲಿ ಒಟ್ಟ ಮೊದಲನೇ ದಿನ ಫಸ್ಟ್ ಡೇ ಕಲೆಕ್ಷನ್ 36 ಕೋಟಿ ರೂಪಾಯಿ ಗಳಿಸುವ ಮೂಲಕ ವಿಶಿಷ್ಟವಾದ ದಾಖಲೆಯನ್ನು ಬರೆದಿತ್ತು. KGF ಚಾಪ್ಟರ್ 2 ಕರ್ನಾಟಕದಾದ್ಯಂತ ಮೊದಲನೇ ದಿನ 36 ಕೋಟಿಯ ದಾಖಲೆ ಕಲೆಕ್ಷನ್ ಮಾಡಿತ್ತು. ಜೇಮ್ಸ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಗುಮುಖದ ಸರದಾರ, ಸ್ಯಾಂಡಲ್ವುಡ್ನ ರಾಜರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಿನಿ ಕರಿಯರ್ನ ಕೊನೆಯ ಸಿನಿಮಾ ಜೇಮ್ಸ್. ಜೇಮ್ಸ್ ಸಿನಿಮಾದಲ್ಲಿ ಖಡಕ್ ರಾ ಸ್ಪೈ ಏಜೆಂಟ್ ಆಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಕಾಣಿಸಿಕೊಂಡಿದ್ದರು. ಬಹದ್ದೂರ್ ಚೇತನ್, ಭರ್ಜರಿ ಚೇತನ್ ರವರು ಆಕ್ಷನ್ ಕಟ್ಟೇಳಿದ ಸಿನಿಮಾಗೆ ಕಿಶೋರ್ ಪತ್ತಿಕೊಂಡರವರು ಬಂಡವಾಳ ಹೂಡಿದರು. ಜೇಮ್ಸ್ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಹೊಸ ಸೆನ್ಸೇಷನ್ ಸೃಷ್ಟಿ ಮಾಡಿತು. ಜೇಮ್ಸ್ ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸದ್ದು ಮಾಡಿತು. ಜೇಮ್ಸ್ ಸಿನಿಮಾ ಕನ್ನಡದ ಭಾಷೆಯ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ ಹಾಗೂ ಹಿಂದಿ ಭಾಷೆಗಳಲ್ಲೂ ಬಿಡುಗಡೆಯಾಗಿತ್ತು. ಜೇಮ್ಸ್ ಸಿನಿಮಾ ಬಿಡುಗಡೆಯಾದ ಮೊದಲ ದಿನವೇ 27 ಕೋಟಿ ರೂಪಾಯಿಗಳ ದಾಖಲೆಯ ಕಲೆಕ್ಷನ್ ಮಾಡಿತ್ತು. ವಿಕ್ರಾಂತ್ ರೋಣ, ಅಭಿನಯ ಚಕ್ರವರ್ತಿ, ಕಿಚ್ಚ ಸುದೀಪ್, ಸ್ಯಾಂಡಲ್ವುಡ್ನ ಬಾದ್ಶಾ ಕಿಚ್ಚ ಸುದೀಪ್ ಅವರ ಸಿನಿ ಕರಿಯರ್ನ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ವಿಕ್ರಾಂತ್ ರೋಣ. ಅನೂಪ್ ಭಂಡಾರಿಯರವರ ಫಿಕ್ಷನಲ್ ಮೂವಿ ವಿಕ್ರಾಂತ್ ರೋಣ. ವಿಕ್ರಾಂತ್ ರೋಣ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರು ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ದರು. ದುಬೈನ ಬುರ್ಜ್ ಖಲೀಫಾದಲ್ಲಿ ಟೀಸರ್ ರಿಲೀಸ್ ಮಾಡುವ ಮೂಲಕ ಹೊಸ ರೆಕಾರ್ಡನ್ನು ಮಾಡಿದರು. ಅತ್ಯಮೋಘವಾದ 3D ಟೆಕ್ನಾಲಜಿ ಹಾಗೂ 2D ಟೆಕ್ನಾಲಜಿಯಲ್ಲಿ ವಿಶ್ವದಾದ್ಯಂತ ಸಿನಿಮಾ ತೆರೆ ಕಂಡಿತ್ತು. ಪ್ರಪಂಚದಾದ್ಯಂತ ಸುಮಾರು 1600 ಹೆಚ್ಚು ಸ್ಕ್ರೀನ್ಗಳಲ್ಲಿ ಈ ಸಿನಿಮಾ ತೆರೆಗೆ ಅಪ್ಪಳಿಸಿತು. ವಿಕ್ರಾಂತ್ ರೋಣ ಮೊದಲ ದಿನವೇ ಕರ್ನಾಟಕದಾದ್ಯಂತ 18 ಕೋಟಿಗೂ ಕಲೆಕ್ಷನ್ ಮಾಡಿತು. ಕರ್ನಾಟಕದಾದ್ಯಂತ ಮೊದಲನೇ ದಿನ ವಿಕ್ರಾಂತ್ ರೋಣ 18 ಕೋಟಿ ರೂಪಾಯಿಗಳ ಕಲೆಕ್ಷನ್ ಮಾಡಿತು. KGF ರಾಕಿಂಗ್ ಸ್ಟಾರ್ ಯಶ್ ಅವರ KGF ಚಾಪ್ಟರ್ 1 ಸಿನಿಮಾ 2018 ಸುಮಾರು 7 ಭಾಷೆಗಳಲ್ಲಿ ತೆರೆ ಕಂಡಿತ್ತು. ತಮಿಳು, ತೆಲುಗು, ಹಿಂದಿ, ಮಲಯಾಳಂ, ಭೋಜ್ಪುರಿ ಲ್ಯಾಂಗ್ವೇಜ್ನಲ್ಲಿ ಅದ್ದೂರಿಯಾಗಿ ತೆರೆ ಕಂಡಿತ್ತು. ಈ ಸಿನಿಮಾದ ಬಜೆಟ್ ಸುಮಾರು 60 ಕೋಟಿ ರೂಪಾಯಿಗೂ ಅಧಿಕ, ಬಾಕ್ಸ್ ಆಫೀಸ್ನಲ್ಲಿ 300 ಕೋಟಿಗೂ ಅಧಿಕ ದಾಖಲೆಯ ಕಲೆಕ್ಷನ್ ಮಾಡಿತ್ತು. KGF ಚಾಪ್ಟರ್ 1 ರಿಲೀಸ್ ಆದ ಮೊದಲ ದಿನ ಕರ್ನಾಟಕದಲ್ಲಿ ಸುಮಾರು 17 ಕೋಟಿ ರೂಪಾಯಿಗಳ ಕಲೆಕ್ಷನ್ನ ಮಾಡಿತ್ತು KGF ಚಾಪ್ಟರ್ 1. ರಾಬರ್ಟ್ ಚಾಲೆಂಜ್ ಸ್ಟಾರ್ ದರ್ಶನ್, ಡಿ ಬಾಸ್ ದರ್ಶನ್, ಬಾಕ್ಸ್ ಆಫೀಸ್ ಸುಲ್ತಾನ್, ನಿರ್ಮಾಪಕರ ಪಾಲಿನ ಚಿನ್ನದ ಗಣಿ ದರ್ಶನ್ ರವರ ಸಿನಿ ಕರಿಯರ್ನ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ರಾಬರ್ಟ್. ಸೆನ್ಸೇಷನ್ ಡೈರೆಕ್ಟರ್ ತರುಣ್ ಸುಧೀರ್ ಅವರು ಆಕ್ಷನ್ ಕಟ್ಟೇಳಿದ ಸಿನಿಮಾಗೆ ಎಬ್ಬುನಿ ಖ್ಯಾತಿಯ ಉಮಾಪತಿ ಶ್ರೀನಿವಾಸ್ ಅವರು ಬಂಡವಾಳ ಹೂಡಿದರು. ಚಿತ್ರದ ಡೈಲಾಗ್ಗಳಿಗೆ ವಿಶೇಷವಾದ ಹೊತ್ತಿತ್ತು. ಈ ಸಿನಿಮಾಗೆ KGF ಖ್ಯಾತಿಯ ಚಂದ್ರಮೌಳಿ ಹಾಗೂ ಅಮ್ಮ ಐ ಲವ್ ಯು ಖ್ಯಾತಿಯ ರಾಜಶೇಖರ್ KL ಡೈಲಾಗ್ ಬರೆದಿದ್ದರು. ರಾಬರ್ಟ್ ಸಿನಿಮಾ ತೆಲುಗು ಭಾಷೆಯಲ್ಲೂ ಹಲ್ಚಲ್.